ಕಾಶಿ ವಾರಣಾಸಿನಲ್ಲಿದ್ದೀವಿ ಇವಾಗ. ಇಲ್ಲಿಗೆ ನೀವು ಬಂದಿಲ್ಲ, ದೇವರು ಬಾಬಾ ಅಂತ ಹೇಳ್ತಾರೆ ಇವರು ದೇವ್ರನ್ನ. ಅವ್ರು ನಿಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಭಟುಕ ಭೈರವ ಅಂತ. ನಾನು ಕಂಡಿರುವಂತಹ ಶಿವನ ದೇವಾಲಯಗಳಲ್ಲಿ ಮೊದಲನೇ ಬಾರಿಗೆ ಶಿವನ ಬಾಲ್ಯಾವಸ್ಥೆಯಲ್ಲಿರುವಂತಹ ಒಂದು ಮೂರ್ತಿನ ನೋಡ್ತಾ ಇದ್ದೀನಿ. ಇಲ್ಲೊಬ್ರು ಹಿರಿಯರು ಹೇಳ್ತಾ ಇದ್ರು ನನಗೆ, ಹುಡುಕಿದ್ರೆ ಕಾಶಿ ಅಂತೆ. ಕಾಶಿಲಿ ಏನು ಹುಡುಕಿದ್ರು ಸಿಗುತ್ತೆ ಅಂತೆ. ಸುಲಭವಾಗಿರುವಂತಹ ಸಾರಿಗೆ ಅಂದರೆ ಈ ಥರ ಒಂದು ಸೈಕಲ್ಗಳು. इसको क्या बोलते हैं गाड़ी को? रिक्शा है, ಸೈಕಲ್ ರಿಕ್ಷಾ. ಹಾಂ, ಥ್ಯಾಂಕ್ ಯು. ಕಾಶಿನಲ್ಲಿ ಇರೋದು ಶಿವನ ಮಂದಿರಗಳಿಗೆ ಲೆಕ್ಕನೇ ಇಲ್ಲ. ಅಂದರೆ ಈ ಒಂದು ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಇರುವಂಥ ಶಿವ ಬಾಲಶಿವ. ಘಂಟಾಘೋಷಗಳು ಕೇಳ್ತಾ ಇವೆ. ಕಾಶಿ ವಿಶ್ವನಾಥ ಶಿವ ಕಾಲಭೈರವನಾಗಿ ಕಾಶಿಯಲ್ಲಿ ಇರುವಂತಹ ಭೈರವ ಶಿವನನ್ನ ಕಾಶಿಕ ಕೊತ್ವಾಲ್ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಒಂದು ಭೈರವನ ಸನ್ನಿಧಿ. ಇಲ್ಲಿ ಮುಂದೆ ನಮಗೆ ಚಿತೆ ಕಾಣಿಸುತ್ತೆ. ಶ್ವಾನಗಳೇ ಅವನಿಗೆ ಸೇವಕರು, ಅವನ ಜೊತೆಯಲ್ಲಿರುವಂಥವ್ರು. ಕಾಶಿ ವಾರಣಾಸಿನಲ್ಲಿದ್ದೀವಿ ಇವಾಗ. ಗಲ್ಲಿಗಳನ್ನ ಸುತ್ತಿ ಈ ಥರ ಒಂದು ಟ್ರೈಸೈಕಲ್ನಲ್ಲಿ, ಮೂಚಕ್ರ ಸೈಕಲ್ನಲ್ಲಿ ಸುತ್ತಾ ಇರೋದು. ಇಲ್ಲಿ ಸುಲಭವಾಗಿರುವಂತಹ ಸಾರಿಗೆ ಅಂದರೆ ಈ ಥರ ಒಂದು ಸೈಕಲ್ಗಳು. ಈ ಸೈಕಲ್ ಕೋ ಕ್ಯಾ ಬೋಲ್ತೆ ಹಮ್? इसको क्या बोलते हैं गाड़ी को? रिक्शा है, ಸೈಕಲ್ ರಿಕ್ಷಾ. ಹಾಂ, ಸೈಕಲ್ ರಿಕ್ಷಾ ಇದು. ಹಿಂಗೆ ವಾರಣಾಸಿಯ ಗಲ್ಲಿಗಳನ್ನ ಈ ಥರದ್ರಲ್ಲಿ ನೋಡೋದಕ್ಕೆ ನೋಡಿ. ಈ ಥರ ಟ್ರಾಫಿಕ್ ಜಾಮ್ ಇರುತ್ತೆ. ಯಾವ ಕಡೆ ಹೋಗ್ಬೇಕು ಎಲ್ಲೋ ಬೇಕು ಅಂತ ಗೊತ್ತಾಗಲ್ಲ. ಆವಾಗ ಸೈಕಲ್ಲು ಟಸ್ ಹೋಗ್ತಾ ಇರುತ್ತೆ. ಸೈಕಲ್ ಗ್ಯಾಪಲ್ಲೇ ನುಗ್ಗಿಸ್ಕೊಂಡು ಹೋಗ್ಬಿಡ್ತಾರೆ ಇವರು. ಥ್ಯಾಂಕ್ ಯು. हाँ हाँ, स्टेशन से लेके डायरेक्ट यहाँ पे उतारेगी. ಓಕೆ. ವಾರಣಾಸಿ ಭಾರತದ ವಿಶ್ವದ ಅತ್ಯಂತ ಪುರಾತನ ಪಟ್ಟಣಗಳಲ್ಲಿ ಒಂದು. ಅಷ್ಟೇ ಪುಣ್ಯಕ್ಷೇತ್ರ ಕೂಡ. ಇವಾಗ ಈಗ ಅಯೋಧ್ಯ ರಾಮ ಮಂದಿರ ಇದೆಲ್ಲ ಯಾವ ಥರ ಡೆವಲಪ್ ಆಗಿದೆ ಹಾಗೆ ಇದು ಕೂಡ ಡೆವಲಪ್ ಮಾಡ್ತಿದ್ದಾರಂತೆ. ಇಲ್ಲಿ ಈ ರಸ್ತೆಗಳೆಲ್ಲ ಮುಂಚೆನೂ ಸ್ವಲ್ಪ ಕಿರಿದಾಗಿತ್ತು, ಇವಾಗ ಸ್ವಲ್ಪ ಅಗಲ ಮಾಡಿದ್ದಾರೆ. ಏನೋ ಪೂರ್ಣ ರಿನೋವೇಷನ್ ಮಾಡ್ತಾರೆ. ಏನೋ ರೋಪ್ವೇ ಏನೋ ಬರ್ತಾ ಇದ್ದಾರೆ, ಹ್ಯಾಂಗಿಂಗ್ ಬ್ರಿಡ್ಜ್ ಏನೋ ಅಂತ ಹೇಳ್ತಿದ್ದಾರೆ. ಸರ್ ಗಲ್ಲಿಗಳಲ್ಲಿ ನೋಡ್ರೆ ಒಳಗಡೆ ಹೋದರೆ ಯಾವ್ಯಾವ ಥರ ಮನೆಗಳು, ಎಷ್ಟು ಪುರಾತನ ಮಕಾನ್ ಅಂತ ಹೇಳ್ತಾರೆ. ಸಣ್ಣ ಸಣ್ಣ ಮನೆಗಳು ಹೇಗಿದೆ ಅಂದರೆ, ಗಾಡಿಗಳಂದರೆ ಹೆದರ್ಕೊಳ್ಳೋದೇ ಇಲ್ಲ ಜನ. ಎಷ್ಟು ಹಾರ್ನ್ ಹೊಡಿತಾ ಇದ್ರು ಕೂಡ ಸುಮ್ಮನೆ ಹೋಗ್ತಾ ಇರ್ತಾರೆ. ಕಾಶಿ ಎಲ್ಲಿ ರಸ್ತೆಗಳನ್ನು ನೋಡಿದ್ರು ಕೂಡ ನಮಗೆ ಕಾಣಿಸೋದು ಈ ಥರ ಟೀ ಅಂಗಡಿಗಳಿರ್ತವೆ. ಟೀ ಅಂಗಡಿಗಳು ಅದು ಈ ಥರ ಕುಲ್ ಮೇಲೆ ಕಾಯಿಸುವಂಥದ್ದು. ಹಾಗೆ ನಾನು ತುಂಬ ನೋಡಿದ್ದು ಅಂದರೆ ಇದು ಏನೋ ಲಸ್ಸಿ. ಇಲ್ಲಿ ನೋಡಿ, ರೋಡ್ ಸೈಡಲ್ಲೇ ಈ ಥರ ಶೇವಿಂಗ್ ಮಾಡ್ತಿರ್ತಾರೆ. ಒಂಥರ ರಸ್ತೆ ಪಕ್ಕದಲ್ಲೇ ಎಲ್ಲನೂ ನಡೀತಾ ಇರುತ್ತೆ ಇಲ್ಲಿ. ಕಾಶಿನಲ್ಲಿ ಇರೋದು ಶಿವನ ಮಂದಿರಗಳಿಗೆ ಲೆಕ್ಕನೇ ಇಲ್ಲ. ಪ್ರತಿಯೊಂದು ಗಲ್ಲಿನಲ್ಲೂ ಪ್ರತಿಯೊಂದು ಮೂಲೆಯಲ್ಲೂ ಶಿವನ ಮಂದಿರಗಳಿವೆ. ಕಾಶಿನಲ್ಲಿ ಇರುವಂತಹ ಎಲ್ಲ ದೇವಸ್ಥಾನಗಳಲ್ಲಿ ಒಂದು ಪ್ರಮುಖವಾಗಿರೋ ದೇವಸ್ಥಾನ ಇದೆ. ಆ ಒಂದು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ ನಾವಿವಾಗ. ಕರ್ನಾಟಕದಲ್ಲಿರ್ಬೋದು, ಬೇರೆ ಕಡೆ ಇರ್ಬೋದು, ಶಿವನ ಬಹುತೇಕ ದೇವಾಲಯಗಳಿಗೆ ನಾವು ಭೇಟಿನ ನೀಡಿದ್ದೀವಿ. ಇವಾಗೊಂದು ಶಿವನ ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ. ನಾನೀಗ ಇರುವಂಥ ಒಂದು ದೇವಸ್ಥಾನ ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಶಿವನ ಎಷ್ಟೊಂದು ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಆದರೆ ಈ ಒಂದು ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಇರುವಂಥ ಶಿವ ಬಾಲಶಿವ. ನನಗೆ ಶಿವಪುರಾಣ ತಿಳ್ಕೊಳ್ಬೇಕಾದ್ರೆ ಇರ್ಬೋದು, ಹಾಗೆ ಶಿವನ ಬಗ್ಗೆ ಇರುವಂತಹ ತ್ರೇತಾಯುಗದ ಕಥೆಗಳಲ್ಲಿ ಶಿವ ದೊಡ್ಡ ಒಂದು ಮಧ್ಯವಯಸ್ಕ ಆ ಥರ ಒಂದು ಕಾನ್ಸೆಪ್ಟೇ ತಲೆಯಲ್ಲಿರುತ್ತೆ. ಶಿವ ಪಾರ್ವತಿ ಜೊತೆ ಇರುವಂಥದ್ದು ಅದೇ ನಮಗೆ ಮನಸ್ಸಿನಲ್ಲಿ ಇರುತ್ತಲ್ಲ ಹಾಗೆ. ಆದರೆ ಮೊದಲನೇ ಬಾರಿಗೆ ನನಗೆ ಗೊತ್ತಾಗಿದ್ದು ಅಂದರೆ ಶಿವನಿಗೆ ಬಾಲ್ಯಾವಸ್ಥೆಯಲ್ಲಿ ಕೂಡ ಒಂದು ಜೀವನ ಇರುತ್ತೆ, ಮತ್ತು ಶಿವನ್ನ ಬಾಲರೂಪದಲ್ಲಿ ಒಂದು ಜಾಗದಲ್ಲಿ ಪೂಜೆ ಮಾಡ್ತಾರೆ ಅಂತ ಗೊತ್ತಾಯ್ತು. ಸೊ ಆ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಘಂಟಾಘೋಷಗಳು ಕೇಳ್ತಾ ಇವೆ. ಬೇಗ ಹೋಗೋಣ ಬನ್ನಿ, ಬಾಲಶಿವನ ದರ್ಶನ ಮಾಡೋಣ. ಇದೊಂದು ಕಾಶಿನಲ್ಲಿರುವಂಥ ದೇವಸ್ಥಾನ ಭಟುಕ ಭೈರವ ಅಂತ.
ಭೈರವಾಯ ನಮಃ. ಕಾಲಭೈರವನ ಬಾಲ್ಯಾವಸ್ಥೆಯಲ್ಲಿರುವಂತಹ ದೇವಸ್ಥಾನ ಇದು. ನಾನು ಕಂಡಿರುವಂತಹ ಶಿವನ ದೇವಾಲಯಗಳಲ್ಲೇ ಮೊದಲನೇ ಬಾರಿಗೆ ಶಿವನ ಬಾಲ್ಯಾವಸ್ಥೆಯಲ್ಲಿರುವಂತಹ ಒಂದು ಮೂರ್ತಿನ ನೋಡ್ತಾ ಇದ್ದೀನಿ. ಭಟುಕ ಭೈರವ ಅಂತ ಹೇಳ್ತಾರೆ ಇದನ್ನು. ಕಾಶಿನಲ್ಲಿರುವಂಥದ್ದು. ಕಾಶಿ ವಿಶ್ವನಾಥ ಶಿವ ಕಾಲಭೈರವನಾಗಿ ಕಾಶಿಯಲ್ಲಿ ಇರುವಂತಹ ಭೈರವ ಕಾಶಿಕಾ ಕೊತ್ವಾಲ್ ಅಂತ ಹೇಳ್ತಾರೆ. ಶಿವನನ್ನು ಕಾಶಿಕಾ ಕೊತ್ವಾಲ್ ಅಂತ ಹೇಳ್ತಾರೆ. ಶಿವ ಇಲ್ಲಿ ಕೊತ್ವಾಲನಾಗುವುದಕ್ಕಿಂತ ಮುಂಚೆ ಬಾಲ್ಯಾವಸ್ಥೆಯಲ್ಲಿ ಅವನ ಜೀವನ ಹೇಗಿತ್ತು ಅನ್ನೋ ಪ್ರತೀಕವಾಗಿ ಒಂದು ದೇವಸ್ಥಾನ ಕಟ್ಟಿದ್ದಾರೆ, ಭಟುಕ ಭೈರವ ಅಂತ. ಇಲ್ಲಿ ಕೂಡ 5 ಶಿವಲಿಂಗಗಳು ಕಾಣ್ತಾ ಇವೆ. ಪಂಚಲಿಂಗ ದರ್ಶನ ಆಗ್ತಾ ಇದೆ. किसी का बुलावा आता है तो इस मंदिर में लोग आते हैं. ಇಲ್ಲಿಗೆ ನೀವು ಬಂದಿಲ್ಲ, ದೇವರು ಬಾಬಾ ಅಂತ ಹೇಳ್ತಾರೆ ಇವರು ದೇವ್ರನ್ನ. ಅವ್ರು ನಿಮ್ಮನ್ನ ಇಲ್ಲಿ ಕರ್ಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರು ಸುಮ್ಮನೆ ಇಲ್ಲಿಗೆ ಬರೋದಿಲ್ಲ. ಅವರ ಒಂದು ಬುಲಾವ್, ಅವರ ಒಂದು ಕರೆ ಸಿಕ್ಕಿದ್ರೆ ಮಾತ್ರ ನೀವು ಇಲ್ಲಿಗೆ ಬರ್ತೀರಾ ಅಂತ ಹೇಳ್ತಾ ಇದ್ದಾರೆ. ಕಾಲಭೈರವನ ಬಾಲ್ಯ ರೂಪದ ದೇವಸ್ಥಾನ ಇದು ಭಟುಕ ಭೈರವ. ಇದರ ಹಿಂದೆನೇ ಒಂದು ಶಕ್ತಿಪೀಠ ಇದೆ, ಕಾಮಾಖ್ಯ ದೇವಿದು. ಅಲ್ಲಿಗೆ ಕೂಡ ಹೋಗೋಣ. ಇನ್ನೂ ಸ್ವಲ್ಪ ದೇವಸ್ಥಾನದ ವಿಶೇಷತೆ ಏನಿದೆ ಅಂತ ತಿಳ್ಕೊಂಬರೋಣ. That is the Bal Swarup Shiva. God Shiva Bal Swarup. Okay. Bhairava Baba. ये शक्ति माँ है क्या? ಗೌರಿ ಕೇದಾರೇಶ್ವರ. ಇದು ಗೌರಿ ಕೇದಾರೇಶ್ವರ ಲಿಂಗ. ಲಿಂಗದಲ್ಲೇ ಗೌರಿ, ಒಂದೇ ಲಿಂಗದಲ್ಲಿ ಶಂಕರ ಹಾಗೆ ಗೌರಿ ಇರೋವಂಥದ್ದು. ಇಲ್ಲೊಬ್ರು ಹಿರಿಯರು ಹೇಳ್ತಾ ಇದ್ರು ನನಗೆ, ಹುಡುಕಿದ್ರೆ ಕಾಶಿ ಅಂತೆ. ಕಾಶಿಲಿ ಏನು ಹುಡುಕಿದ್ರು ಸಿಗುತ್ತೆ ಅಂತೆ. ಕಾಶಿ ಒಂಥರ ಹೆಡ್ ಆಫೀಸ್ ಇದ್ದಂಗೆ. ಪ್ರಪಂಚದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳೇ, ಎಲ್ಲ ಮೂಲೆಗಳಲ್ಲಿರುವಂಥ ದೇವಸ್ಥಾನ, ಯಾವ್ಯಾವ ದೇವರುಗಳು ಬೇರೆ ಬೇರೆ ಬ್ರಾಂಚಸ್ಗಳಿದೆಯಲ್ಲ, ಅದಕ್ಕೆಲ್ಲದಕ್ಕೂ ಹೆಡ್ ಆಫೀಸು ಒಂಥರ ಕಾಶಿ ಅಂತ ಹೇಳ್ತಾ ಇದ್ದಾರೆ. ಇದು ಒಂದು ಭೈರವನ ಸನ್ನಿಧಿ. ಇಲ್ಲಿ ಮುಂದೆ ನಮಗೆ ಚಿತೆ ಕಾಣಿಸುತ್ತೆ. ಭೈರವ, ಕಾಲಭೈರವ ಅವನಿಗೆ ಸ್ಮಶಾನನೇ ಆವಾಸ ಸ್ಥಾನ. ಈ ಥರ ಶ್ವಾನಗಳೇ ಅವನಿಗೆ ಸೇವಕರು, ಅವನ ಜೊತೆಯಲ್ಲಿರೋವಂಥವ್ರು. ಒಳಗಡೆ ನೋಡೋದು ನಾವು ಅಲ್ಲಿ ಶ್ವಾನಗಳು ಕೂಡ ಕಾಣಿಸುತ್ತೆ. ಶ್ವಾನಗಳಿಗೂ ಪೂಜೆ ಆಗ್ತಿದೆ. ತುಂಬಾ ವಿಶೇಷವಾಗಿದೆ ದೇವಸ್ಥಾನ. ಶಿವನ ಭೈರವನ ಬಾಲರೂಪನ ನೋಡಿದ್ದು. ಹಿಂದೆಗಡೆನೇ ಒಂದು ಶಕ್ತಿಪೀಠ ಇದೆ, ಕಾಮಾಖ್ಯ ಶಕ್ತಿಪೀಠ ಅಂತ. ಅಲ್ಲೂ ಕೂಡ ಹೋಗೋಣ. ಆ ದೇವಸ್ಥಾನದ ವಿಶೇಷತೆ ಏನಿದೆ ಅಂತ ತಿಳ್ಕೊಂಬರೋಣ ಬನ್ನಿ.